ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಶುಕ್ರವಾರದ ವ್ಲಾಗು. ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇಲ್ಲಿ ನನ್ನ ಮಗನಿಗೆ ಸ್ವಲ್ಪ ಕೋಲ್ಡು ಕೆಮ್ಮು ಜಾಸ್ತಿ ಆಗಿತ್ತು. ಹಾಗಾಗಿ ಅವನಿಗೆ ಮಿಡ್ ನೈಟಲ್ಲಿ ಸ್ವಲ್ಪ ಮೂಗು ಕಟ್ಟಿರೋ ಥರ ಆಗಿ ಸ್ವಲ್ಪ ಬ್ರೀತಿಂಗ್ ಇಶ್ಯೂ ಬಂದುಬಿಡುತ್ತೆ. ಉಸಿರಾಡೋಕ್ಕೆ ಆಗಲ್ಲ, ಮೂಗು ಕಟ್ಟಿದಂಗೆ ಆಗುತ್ತೆ. ಹಾಗಾಗಿ ಅವನಿಗೆ ನೆಬುಲೈಸೇಷನ್ ಕೊಡೋಣ ಅಂತ. ಕಫ ಜಾಸ್ತಿ ಆಗಿಬಿಟ್ಟಿರುತ್ತೆ. ಹಾಗಾಗಿ ಈ ಥರ ಆದಾಗ ಕೊಡೋದಕ್ಕೆ ಹೇಳಿದರು ಡಾಕ್ಟರು. ಹಾಗಾಗಿ ನೆಬುಲೈಸೇಷನ್ ಮಿಷಿನ್ನೇ ನಾನು ತಂದು ಮನೇಲಿ ಇಟ್ಕೊಂಡಿದ್ದೀನಿ. ಸೊ ಹಾಸ್ಪಿಟಲ್ಗೆಲ್ಲ ಹಗಲೆಲ್ಲ ಓಡಾಡೋದಕ್ಕೆ ಆಗೋದಿಲ್ಲ. ಈ ಟೈಮಲ್ಲಿ ಕಫ ಜಾಸ್ತಿ ಆಗಿಬಿಟ್ರೆ ಅವನು ವಾಮಿಟ್ ಮಾಡ್ಕೊಳ್ಳೋದು ಅಥವಾ ಜ್ವರ ಜಾಸ್ತಿ ಆಗಿಬಿಡುತ್ತೆ ಅವನಿಗೆ. ಹಾಗಾಗಿ ಎಲ್ಲ ಮೆಡಿಸನ್ನನ್ನು ತಂದು ಇಟ್ಕೊಂಡ್ಬಿಟ್ಟಿರ್ತೀನಿ. ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ಅಂದರೆ ಕೆಲವು ಮಕ್ಕಳಿಗೆ ಈ ಥರ ಮನೇಲಿ ಕೊಡೋದಕ್ಕೆ ಅಂತ ಹೇಳಿರ್ತಾರೆ, ಅವರಿಗೆ ಗೊತ್ತಿರಲ್ಲ ಯಾವ ರೀತಿ ಕೊಡಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ಬಟ್ ಡಾಕ್ಟರ್ ಯಾವ್ಯಾವ ಮೆಡಿಸನ್ನ ಪ್ರಿಸ್ಕ್ರೈಬ್ ಮಾಡಿರ್ತಾರೋ ಅದೇ ಮೆಡಿಸನ್ನ ನೀವು ಕೊಡಿ. ಹಾಗೆ ನಾನಿಲ್ಲಿ ನಮಗೆ ಡಾಕ್ಟರ್ ಯಾವುದು ಮೆಡಿಸನ್ ಹೇಳಿದ್ರು ನಾನು ಅದನ್ನೇ ಇಲ್ಲಿ ಮಗುಗೆ ಕೊಡ್ತಾಯಿದ್ದೀನಿ. ಚಿಕ್ಕ ಮಕ್ಕಳಿಗೆ ಒಂಥರ ಕ್ವಾಂಟಿಟಿ ಕೊಡಬೇಕಾಗುತ್ತೆ, ದೊಡ್ಡವ್ರಿಗೆ ಒಂದು ಕ್ವಾಂಟಿಟಿ ಈ ಥರ ಮೆಡಿಸನ್ ಎಲ್ಲ ಕೊಡೋ ರೀತಿಯಾಗಿರುತ್ತೆ. ಡಾಕ್ಟರ್ ಯಾವ ರೀತಿಯಾಗಿ ಕೊಡೋದಕ್ಕೆ ಹೇಳಿರ್ತಾರೋ ನೀವು ಅದನ್ನೇ ಫಾಲೋ ಮಾಡಿ. ಹಾಗೆ ಪ್ರತಿ ಬಾರಿ ನೀವು ಇದನ್ನು ತೊಳೆದ್ಬಿಟ್ಟು ಯೂಸ್ ಮಾಡಬೇಕಾಗುತ್ತೆ. ನೀವು ಯಾವುದೇ ನೆಬುಲೈಸೇಷನ್ನ ತೊಗೊಂಡ್ರೂ ಈ ರೀತಿ ತೊಳೆದು ಯೂಸ್ ಮಾಡಬೇಕು. ಅಂದರೆ ಒಬ್ರದ್ದೊಬ್ರದ್ದು ಯೂಸ್ ಮಾಡಬಾರ್ದು ಅಂತ ಅಷ್ಟೇ. ನಾನು ಸಪ್ರೇಟಾಗಿ ಇಬ್ರಿಗೂ ಕೂಡ ಸಪ್ರೇಟಾಗಿ ಒಂದೊಂದು ಇಟ್ಟಿದ್ದೀನಿ. ಅಂದರೆ ಅವಳಿಗೆ ಚಿಕ್ಕವಳಿದ್ದಾಗ ಕೊಟ್ಟಿದ್ದೆ, ಮತ್ತು ಅವಳಿಗೇನು ಕೊಟ್ಟಿಲ್ಲ, ಅವಳಿಗೇನು ಪ್ರಾಬ್ಲಮ್ ಬಂದಿಲ್ಲ. ಈ ರೀತಿ ಮೆಡಿಸನ್ನ ಎಷ್ಟೆಷ್ಟು ಕ್ವಾಂಟಿಟಿ ಹೇಳಿರ್ತಾರೆ ಡಾಕ್ಟರು ಅಷ್ಟೇ ML ನಾನು ಹಾಕ್ತಾಯಿದ್ದೀನಿ. ಅದರೊಳಗಡೆ ಎಲ್ಲ ಟ್ಯೂಬ್ಗಳನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಅದನ್ನು ಕ್ಯಾಪನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಅದನ್ನು ಕ್ಲೋಸ್ ಮಾಡಿಬಿಟ್ಟು ಜಸ್ಟ್ ಮಾಸ್ಕ್ ಹಾಕಿಬಿಟ್ಟು ಈ ಥರ ಒಂದು 10 ನಿಮಿಷ ಕೂರಿಸ್ಬೇಕಾಗುತ್ತೆ. ಅದು ಮಕ್ಕಳು ಚೆನ್ನಾಗಿ ಸ್ಟೀಮ್ನ ತೊಗೊಂಡ್ರೆ ಎದೆಯಲ್ಲಿ ಅಥವಾ ಗಂಟಲಲ್ಲಿ ಕಟ್ಕೊಂಡಿರೋಂತಹ ಕಫ ಎಲ್ಲೆಲ್ಲಿ ಕಟ್ಕೊಂಡಿರುತ್ತೋ ಅಲ್ಲೆಲ್ಲನೂ ಕೂಡ ಅದು ಕರಗುತ್ತೆ. ನನ್ನ ಮಗ ಮುಂಚೆ ತುಂಬ ಅಳ್ತಾ ಇದ್ದ, ಹೆದರ್ಕೊತಾ ಇದ್ದ. ಅದು ಹೆಂಗೆ ಕೊಡೋದು ಅಂತ ನಾನು ತುಂಬ ಚಿಂತೆ ಮಾಡ್ತಾಯಿದ್ದೆ. ಬಟ್ ಇವಾಗೆಲ್ಲ ಏನೂ ಅಳಲ್ಲ, ಸುಮ್ಮನೆ ಹಾಕಿಸ್ಕೊತಾನೆ. ನಿಮಗೂ ಕೂಡ ಇದು ಯೂಸ್ ಆಗುತ್ತೆ. ಯಾರಾದರೂ ಕೊಡ್ತಾಯಿದ್ರೆ ಹೆಂಗೆ ಕೊಡಬೇಕು ಅಂತ ಗೊತ್ತಿಲ್ಲ ಅಂತಂದರೆ, ಅದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಗೊತ್ತಿಲ್ಲ ಅಂತಂದರೆ ಈ ವಿಡಿಯೋ ನೋಡಿದರೆ ಯೂಸ್ ಆಗುತ್ತೆ ಅಂತ ಅದನ್ನು ಕೂಡ ಒಂದು ವಿಡಿಯೋ ಮಾಡಿದ್ದೀನಿ. ಇದು ಡಾಕ್ಟರ್ನ ಕೇಳೇ ಕೊಡಬೇಕು. ಮತ್ತು ಕೆಮ್ಮು ಶೀತ ಆಯಿತು ಅಂದ ತಕ್ಷಣ ಕೊಡೋದಲ್ಲ ಇದು. ಡಾಕ್ಟರ್ ಹೇಳ್ತಾರೆ, ಅವ್ರು ಕೊಡಬೇಕು ಅಂತಂದು ಹೇಳಿದಾಗ ಕೊಡಬೇಕಾಗುತ್ತೆ. ನಾವಾಗೇ ಕೊಡೋದು ಇದು ಸರಿ ಇರಲ್ಲ, ಅದು ಜಾಸ್ತಿ ಯೂಸ್ ಮಾಡಬಾರ್ದು ಅದನ್ನು. ಹಾಗಾಗಿ ಆಮೇಲೆ ಮಕ್ಕಳು ಅದಕ್ಕೆ ಅಡಿಕ್ಟ್ ಆಗ್ತಾರೆ ಅಂತಲೂ ಹೇಳ್ತಾರೆ. ಹಾಗಾಗಿ ನಾನು ಜಾಸ್ತಿ ಕೊಡಲ್ಲ. ತುಂಬ ಗೊತ್ತಾಗ್ಬಿಡುತ್ತೆ, ನೀವು ಒಂಥರ ಕೆಮ್ಮೋದ್ರಲ್ಲೇ ವಿಜಿಲ್ ಸೌಂಡ್ ಬಂದುಬಿಡುತ್ತೆ. ಆ ಥರ ಏನಾದರೂ ಆದಾಗ ಮಾತ್ರ ಕೊಡ್ತೀನಿ. ಇಲ್ಲ ಅಂತಂದರೆ ನಾನು ನಾರ್ಮಲಾಗಿ ಟಾನಿಕ್ ಏನಾದರೂ ಹಾಕಿಬಿಟ್ಟು ಕೊಟ್ಬಿಡ್ತೀನಿ ಅಷ್ಟೇ. ಅದರಲ್ಲೇ ಕೆಮ್ಮು ಶೀತ ಕಮ್ಮಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಂಗೂ ಕಮ್ಮಿ ಆಗಲಿಲ್ಲ ಅಂದರೆ ಮಾತ್ರ ಈ ಮೆಡಿಸನ್ ಯೂಸ್ ಮಾಡ್ತೀನಿ. ನನ್ನ ಮಗಳು ಹಗಲೆಲ್ಲ ಅವನ್ನ ಮಾತಾಡಿಸ್ತಾ ಇದ್ಲು. ಅವ್ನು ಎಲ್ಲಿ ಎದ್ಬಿಡ್ತಾನೋ ಅಂತ ನಾನು ಮಾತಾಡಬೇಡ ಸುಮ್ಮನಿರು ಅಂತಂದು ಹೇಳ್ತಾ ಇದ್ದೆ ನನ್ನ ಮಗಳಿಗೆ. ಅವ್ನು ಸುಮ್ಮನೆ ಕೂತ್ಕೊಂಡಿರೋದೇ ಹೆಚ್ಚು, ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಹಠ ಮಾಡ್ತಾ ಇದ್ದ. ಇವಾಗ ಗೊತ್ತಾಗ್ಬಿಟ್ಟಿದೆ, ಏನು ಮಾಡಲ್ಲ, ಸುಮ್ಮನೆ ಹಿಂಗೆ ಹಿಡ್ಕೊಂಡು ಕೂತ್ಕೋಬೇಕು ಅಂತ. ಕಸ ಹಾಕಿರಲಿಲ್ಲ, ತುಂಬ ಕಸ ಇತ್ತು. ಸರಿ ಕಸ ಹಾಕ್ಬರೋಣ ಅಂತಂದು ಹೋಗಿ ಕಸನ ಹಾಕಿ ಬಂದೆ. ಇಲ್ಲಿ ತುಂಬ ಧೂಳು, ಡಸ್ಟ್ಬಿನ್ ಎಲ್ಲ ಗಲೀಜಾಗಿಬಿಟ್ಟಿತ್ತು. ಅಷ್ಟು ಧೂಳು ಬರುತ್ತೆ ನಮ್ಮ ಮನೆ ಹತ್ರ. ಓಪನ್ ಏರಿಯಾ ಇರೋದ್ರಿಂದ ಆ ಕಡೆ ಮತ್ತು ಹೊಲ ಎಲ್ಲ ಇದೆ. ಹಾಗಾಗಿ ತುಂಬ ಅಂದರೆ ತುಂಬ ಗಲೀಜು ಬರುತ್ತೆ. ನೆಲ ಒರೆಸ್ಬಿಡೋಣ ಅಂತಂದು ಎಲ್ಲ ಮ್ಯಾಟೆಲ್ಲ ತೆಗೆದು ಜಾಡಿಸ್ತಾ ಇದ್ದೀನಿ. ತುಂಬ ಧೂಳು, ಎಷ್ಟು ಹೊಸ ಮ್ಯಾಟ್ ತೊಳೆದು ಹಾಕಿದ್ರೂ ಅಷ್ಟು ಗಲೀಜು ಬರ್ತಾ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಡೈಲಿ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಅಂದರೂ ಈ ಮಕ್ಕಳು ಒಂದು ಅರ್ಧ ಗಲೀಜು ಮಾಡ್ತಾರಲ್ವ, ಹಾಗಾಗಿ ಒಂದಷ್ಟು ಗಲೀಜಾಗುತ್ತೆ. ಆ ಪಾಟಲ್ಲಿರೋ ಮಣ್ಣೆಲ್ಲ ತೆಗೆದ್ಬಿಟ್ಟು ಕೆಳಗಡೆ ಹಾಕ್ತಾರೆ, ಅದು ಮ್ಯಾಟಲ್ಲಿ ಬಂದು ಕೂತ್ಕೊಳ್ಳುತ್ತಾ. ಹಾಗಾಗಿ ಒಂದು ಸ್ವಲ್ಪ ಗಲೀಜು ಬರುತ್ತೆ. ಅಲ್ಲಿ ಹೊರಗಡೆ ಎಲ್ಲ ಸ್ವಲ್ಪ ಪಾಟಿಂದೆಲ್ಲ ಮಣ್ಣೆಲ್ಲ ಬಿದ್ದುಬಿಟ್ಟಿತ್ತು. ನೀರು ಜಾಸ್ತಿ ಹಾಕಿದಾಗ ಸ್ವಲ್ಪ ಕೆಸರು ಥರ ಆಗಿಬಿಡುತ್ತೆ. ಎಲ್ಲ ಕೆಳಗಡೆ ಎಲ್ಲ ಮಣ್ಣು ಕೆಳಗಡೆ ಬಿದ್ದುಬಿಟ್ಟು ಹಾಗೆ ಎಲೆದು ಎಲ್ಲ ಬಿದ್ದಿರುತ್ತೆ ಕಸ. ನನ್ನ ಮಕ್ಕಳು ಇಬ್ಬರು ಕೂಡ ಎಲೆ ಎಲ್ಲ ಕಿತ್ತಾಕ್ಬಿಟ್ಟಿದ್ರು. ಅದು ಅಲ್ಲೇ ಡ್ರೈ ಆಗಿ ಒಣಗಿ ಜಾಸ್ತಿ ಗಲೀಜಾಗಿಬಿಟ್ಟಿತ್ತು. ಫಸ್ಟ್ ಪಾಟೆಲ್ಲ ತೆಗೆದು ಸರಿಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ.
ಹೊರಗಡೆದೆಲ್ಲ ಕ್ಲೀನ್ ಆದಮೇಲೆ ಒಳಗಡೆ ಇದು ಕಸ ಗುಡಿಸ್ಕೊತಾ ಇದ್ದೀನಿ. ಈ ಥರ ಡ್ರೈ ಮಾಪಲ್ಲಿ ಅಂದ್ಬಿಟ್ರೆ ಕ್ಲೀನಾಗಿ ಎಲ್ಲ ಕಸನೂ ಬಂದುಬಿಡುತ್ತೆ. ಒಂದು ಚಿಕ್ಕ ಚಿಕ್ಕ ಕೂದಲು ಎಲ್ಲ ತುಂಬ ಜಾಸ್ತಿ. ನಮ್ಮದು ವೈಟ್ ಟೈಲ್ಸ್ ಆಗಿರೋದ್ರಿಂದ ಎದ್ದು ಕಾಣಿಸುತ್ತೆ. ಸ್ವಲ್ಪನಾದರೂ ಏನಾದರೂ ಕೂದಲು ಬಿದ್ದರೂ ಸಹ ಎದ್ದು ಕಾಣಿಸುತ್ತೆ. ಅದಕ್ಕೆ ನಾನು ಈ ಥರ ಡ್ರೈ ಮಾಪ್ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸೊ ಹೊಸಲಿಗೆ ಪೇಂಟ್ ಮಾಡಿಸಿರಲಿಲ್ಲ, ಅಂದರೆ ಮೇಲ್ಗಡೆ ಎಲ್ಲ ಪಾಲಿಶ್ ಇತ್ತು, ಕೆಳಗಡೆ ಮಾತ್ರ ಪೇಂಟನ್ನು ಮಾಡಿ ಹೋಗಿದ್ದರು. ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೆ, ಹಾಗೆ ತೋರಿಸ್ತಾ ಇದ್ದೀನಿ. ಅದು ಥರ್ಸ್ಡೇನೋ ವೆಡ್ನೆಸ್ಡೇದು ವೀಡಿಯೋ ಮಾಡಿದ್ದು. ಇವಾಗ ಹಸಿ ಬಟ್ಟೆಯಿಂದ ಒರೆಸ್ಕೊಂಡ್ರೂ ಏನೂ ಆಗಲ್ಲ ವುಡ್ಗೆ. ಹಾಗಾಗಿ ಪೇಂಟ್ ಮಾಡಿಬಿಟ್ಟಿದ್ದಾರೆ. ಈಗ ಅರಿಶಿನ ಕುಂಕುಮ ಎಲ್ಲ ಹಚ್ತೀವಲ್ವ, ಹಾಗಾಗಿ ಆ ಪೋರ್ಷನಿಗೆ ಮಾತ್ರ ಪೇಂಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನಾನು ಪ್ರತಿ ಸತಿ ರಂಗೋಲಿ ಹಾಕುವಾಗ ನನ್ನ ಮಗ ಕಾಲಿಟ್ಟು ಅಳಿಸೋದಕ್ಕೆ ಅಂತ ಬರ್ತಾ ಇರ್ತಾನೆ. ನಾನು ಇಡಬೇಡ ಅಂತ ಹೇಳಿದ ತಕ್ಷಣ ಸುಮ್ಮನೆ ಹೋಗ್ತಾನೆ. ಇಲ್ಲ ಅಂತಂದರೆ ಅದಕ್ಕೆ ರಂಗೋಲಿ ಇರೋದೇ ಇಲ್ಲ. ಕಾಲಲ್ಲಿ ಹಿಂಗೆ ಅಳಿಸೋದಂದರೆ ತುಂಬ ಇಷ್ಟ ಅವನಿಗೆ. ನಾನು ಜಸ್ಟ್ ಇದಷ್ಟೇ ಒರೆಸ್ಕೊತೀನಿ. ಎಲ್ಲಿ ರಂಗೋಲಿ ಹಾಕ್ತೀನೋ ನಾವೆಲ್ಲಿ ಓಡಾಡ್ತೀವೋ ಅಷ್ಟೇ. ಮಿಕ್ಕಿದ್ದೆಲ್ಲ ಅಲ್ಲಿ ಅಪಾರ್ಟ್ಮೆಂಟವರೇ ಕ್ಲೀನ್ ಮಾಡಿಕೊಡ್ತಾರೆ, ಕೆಲಸದವರು. ಹಾಗಾಗಿ ನಾನು ಮನೆ ಮುಂದೆಲ್ದಷ್ಟೇ ಕ್ಲೀನ್ ಮಾಡ್ತೀನಿ ಯಾವಾಗಲೂ. ನಮ್ಮ ಪ್ರಕೃತಿಗೂ ರಜಾ ಇತ್ತಲ್ವ, ಹಾಗಾಗಿ ಟಿಫನ್ ಸ್ವಲ್ಪ ಲೇಟಾಗಿ ಮಾಡೋಣ ಅಂತಂದು ಏನೂ ಟಿಫನ್ ಮಾಡಿರಲಿಲ್ಲ. ನಮ್ಮ ಹಸ್ಬೆಂಡ್ ಬೇರೆ ಟ್ರಿಪ್ ಹೋಗಿದ್ರಲ್ವ, ಹಾಗಾಗಿ ನಾನು, ಪ್ರಕೃತಿ, ಪಾಪು 3 ಜನ ಇದ್ವಿ. ನೈಟ್ದು ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟಿದ್ದೆ, ಅದೇ ಚಪಾತಿ ಹಿಟ್ಟಿತ್ತು. ಮತ್ತು ಇನ್ನೇನು ಚಪಾತಿನೇ ಮಾಡೋಣ ಅಂತಂದು ಚಪಾತಿ ಮಾಡ್ತಾಯಿದ್ದೀನಿ. ಅದಕ್ಕೆ ಪಲ್ಯ ಕೂಡ ಇತ್ತು, ಎಣ್ಗಾಯಿ ಪಲ್ಯ ಮಾಡಿದ್ದೆ. ಸೊ ಅದೇ ಇತ್ತು. ಹಾಗಾಗಿ ಇಬ್ರಿಗೂ ಇಷ್ಟ ಚಪಾತಿ ಅಂತಂದರೆ ನನ್ನ ಮಕ್ಕಳಿಗೆ. ಹಾಗೆ ಎಣ್ಗಾಯಿ ಪಲ್ಯ ಅಂದ್ರೂ ತುಂಬ ಇಷ್ಟ. ಅದು ಗ್ರೇವಿ ಇರುತ್ತಲ್ವ, ಹಾಗಾಗಿ. ಬ್ರೇಕ್ಫಾಸ್ಟ್ ಎಲ್ಲ ಆಗಿತ್ತು. ಆಲ್ರೆಡಿ ಮಧ್ಯಾಹ್ನ ಆಗಿಬಿಟ್ಟಿತ್ತು. ನಮ್ಮ ಅಮ್ಮನೂ ಬಂದಿದ್ದರು, ಅವರು ಕೂಡ ಊಟ ಮಾಡ್ತಾಯಿದ್ದಾರೆ ಮಧ್ಯಾಹ್ನ. ಅವ್ರು ಬಂದಮೇಲೆ ನಾನು ನೆಲ ಒರೆಸ್ದೆ. ಇವನು ಜಾಸ್ತಿ ಹೊತ್ತು ಮಲ್ಕೊಳ್ಳಿಲ್ಲ. ಊಟ ನಮ್ಮ ಪ್ರಕೃತಿಗೆ ಇಲ್ಲಿ ತುಂಬ ಜನ ಫ್ರೆಂಡ್ಸ್ ಆಗಿದ್ದಾರೆ. ಹಾಗೆ ಎಲ್ಲರೂ ಈ ಥರ ಜಾರಬಂಡಿ ಮೇಲೆ ಕೂತ್ಕೊಂಡು ಸಾಲಕ್ಕೆ ಟಿ ವಿ ನೋಡ್ಕೊತ ಕೂತ್ಕೊಂಡಿದ್ರು. ಊಟ ಮಾಡೇ ಅಂದರೆ ಮಾಡ್ತಾ ಇರಲಿಲ್ಲ ನನ್ನ ಮಗಳು. ಆಲ್ರೆಡಿ ಮಧ್ಯಾಹ್ನ ಲೇಟ್ ಆಗಿಬಿಟ್ಟಿತ್ತು. ಬೇಡ, ನಾನು ಆಟಾಡಬೇಕು ಅಂತಂದು ಹೇಳ್ತಾಯಿದ್ಲು. ಸರಿ ಆಟಾಡಲಿ ಬಿಡು ಅಂತ ನಾನು ಸುಮ್ಮನಾಗಿದ್ದೆ. ಅವನಿಗೂ ಈ ಥರ ಮಕ್ಕಳು ಬಂದರೆ ತುಂಬ ಖುಷಿ ಆಟಾಡೋದಕ್ಕೆ. ಹಾಗೆ ಟಿ ವಿನಲ್ಲಿ ಸಾಂಗ್ ಹಾಕಿದ್ರೆ ಡ್ಯಾನ್ಸ್ ಎಲ್ಲ ಮಾಡೋದು ಕಲ್ತ್ಬಿಟ್ಟಿದ್ದಾನೆ. ಈ ಥರ ಎಲ್ಲ ನೋಡಿಬಿಟ್ಟು ಡ್ಯಾನ್ಸ್ ಮಾಡ್ತಾನೆ. ಇವಾಗ ನೋಡ್ತಾನೆ ವಿಡಿಯೋ ಮಾಡ್ತಿದ್ದಾರೆ ಅಂದ ತಕ್ಷಣ ಸುಮ್ಮನೆ ಸ್ಟಾಪ್ ಮಾಡಿಬಿಟ್ಟ. ಅವ್ನಿಗೆ ಗೊತ್ತಿಲ್ದಂಗೆ ಒಂದು ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡೆ. ಅವ್ನು ಯಾಕೋ ವಿಡಿಯೋ ಮಾಡಿದ್ರೆ ಸ್ಟಾಪ್ ಮಾಡಿಬಿಡ್ತಾನೆ. ಬಟ್ಟೆನೇ ಮಡಿಸಿರಲಿಲ್ಲ, ಒಂದು ಸ್ವಲ್ಪ ಬಟ್ಟೆಗಳೆಲ್ಲ ಹಾಗೆ ಇತ್ತು. ನಮ್ಮಮ್ಮ ಬಂದು ಬಟ್ಟೆ ಮಾಡಿಸ್ತಾಯಿದ್ರೆ ಅವನು ಕೂತ್ಕೊಂಡು ಅವ್ರ ಜೊತೆ ಬಟ್ಟೆ ಮಾಡಿಸ್ತಾ ಇದ್ದ. ಹಿಂಗೆ ಆಟ ಆಡ್ಕೊಂಡಿರ್ತಾನೆ, ಏನು ಹಠ ಮಾಡಲ್ಲ. ಹಾಗೆ ಸ್ವಲ್ಪ ಪಾತ್ರೆಗಳಿತ್ತು, ಹಾಗಾಗಿ ಅವನ್ನ ಡ್ರೈ ಆಗಿಬಿಟ್ಟಿತ್ತಲ್ವ, ಇನ್ನೇನು ಒರೆಸೋದೇನಿರಲಿಲ್ಲ. ಕೆಳಗಡೆ ಈ ಸ್ಪೂನ್ಗಳನ್ನಷ್ಟೇ ಒರೆಸ್ಕೊತೀನಿ, ಯಾಕಂದರೆ ಕೆಳಗಡೆ ನೀರು ಇರುತ್ತಲ್ವ, ಹಾಗಾಗಿ ಡ್ರೈ ಆಗಿರಲ್ಲ. ಈ ಮೇಲ್ಗಡೆ ಪಾತ್ರೆಗಳು, ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಫುಲ್ ಡ್ರೈ ಆಗಿರುತ್ತೆ ಬಿಸಿಲಿಗೆ. ಅವನ್ನ ಹಾಗೆ ಎತ್ತಿ ಇಟ್ಬಿಡ್ತೀನಿ. ಹಾಗೆ ಎಲ್ಲ ಕೆಲಸ ಆದಮೇಲೆ ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಸ್ನಾನ ಮಾಡ್ಕೊಂಬಂದು ದೇವ್ರ ಸಾಮಾನೆಲ್ಲ ತೊಳಿಬೇಕಿತ್ತು. ಸೊ ನಾನು ಇಲ್ಲಿ ಮೊದಲಿಗೆ ಆಯಿಲೆಲ್ಲ ಹೋಗೋದಕ್ಕೆ ಸೋಪೆಲ್ಲ ಹಾಕಿಬಿಟ್ಟು ವಾಶ್ ಮಾಡ್ತೀನಿ. ಆನಂತರ ಇದು ನಾನು ಆನ್ಲೈನಲ್ಲಿ ತರಿಸಿದ್ದೆ, ಅದು ವಿಮ್ ಅವ್ರದ್ದೇ. ಈ ಥರ ಅದು ತಾಮ್ರ ಮತ್ತು ಹಿತ್ತಾಳೆನ ತೊಳೆಯೋದಕ್ಕೆ ಅಂತಂದು ತರಿಸಿದ್ದೆ. ಬಟ್ ಅದೇನು ಅಷ್ಟೊಂದು ಕ್ಲೀನ್ ಆಗಲಿಲ್ಲ. ಹಾಗಾಗಿ ನಾನೇನು ಅದನ್ನು ರಿವ್ಯೂ ಕೊಡೋಕ್ಕೆ ಹೋಗಲಿಲ್ಲ, ಚೆನ್ನಾಗಿಲ್ಲ ಅಂತಂದು ಸುಮ್ಮನಾದೆ. ಜಸ್ಟ್ ಒಂದು ಸ್ವಲ್ಪ ಕ್ಲೀನ್ ಆಗುತ್ತೆ ಅಷ್ಟು, ಎಷ್ಟು ಒಂದು 70% ಕ್ಲೀನ್ ಆಗುತ್ತೆ. ಫುಲ್ ಏನು ಕ್ಲೀನ್ ಆಗಲ್ಲ. ಚೆನ್ನಾಗಿತ್ತು, ಒಂದು 70% ಕ್ಲೀನ್ ಆಗುತ್ತೆ ಅಂತ ಹೇಳ್ಬೋದು ಅಷ್ಟೇ. ಬರೀ ಅದೊಂದೇ ಹಾಕಿದ್ರೆ ಅಷ್ಟು ಕಲರ್ ಬರ್ತಾ ಇರಲಿಲ್ಲ ಪಾತ್ರೆಗಳು. ಸ್ವಲ್ಪ ಅದಕ್ಕೆ ವಿಮ್ ಹಾಕಿ ಕ್ಲೀನ್ ಮಾಡ್ಕೊತಾ ಇದ್ದೆ, ಆವಾಗ ಸ್ವಲ್ಪ ಕ್ಲೀನ್ ಆಗ್ತಾಯಿತ್ತು. ಇಲ್ಲ ಅಂತಂದರೆ ಅಷ್ಟು ಶೈನಿಂಗ್ ಬರ್ತಾನೆ ಇರಲಿಲ್ಲ, ನೋಡ್ತಾ ಇರ್ಬೋದು.
ಮೇಲ್ಗಡೆ ಅಷ್ಟೇ ಸ್ವಲ್ಪ ಶೈನಿಂಗ್ ಬಂದಿದೆ, ಬಟ್ ಮಧ್ಯೆ ಇರೋ ಕೊಳೆ ಎಲ್ಲ ಹೋಗಲಿಲ್ಲ. ಮತ್ತು ತುಂಬ ಟೈಮ್ ಆಗಿಬಿಟ್ಟಿತ್ತು, ನಾನು ಜಾಸ್ತಿ ಕ್ಲೀನ್ ಮಾಡೋದಕ್ಕೆ ಹೋಗಲಿಲ್ಲ. ಹಿತ್ತಾಳೆಗಿನ ತಾಮ್ರ ಅಂತೂ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತಾಯಿತ್ತು. ತಾಮ್ರಕ್ಕೆ ಬೇಕಾದರೆ ನಾವು ಇದನ್ನು ಯೂಸ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾಯಿತ್ತು. ಇದನ್ನು ಕೂಡ ನಾನು ತೊಳೆದು ತೋರಿಸ್ತೀನಿ ನೋಡಿ. ಸ್ವಲ್ಪ ಅದಕ್ಕೆ ವಿಮ್ ಹಾಕ್ಕೋಬೇಕು, ಆವಾಗ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ಬರಲ್ಲ. ಮತ್ತು ಅದ್ರ ಜೊತೆಗೆ ನಾನು ಸ್ವಲ್ಪ ಇದು ಪೀತಾಂಬರ ಪುಡಿ ಇತ್ತು, ಅದನ್ನು ಕೂಡ ಹಾಕಿ ಕ್ಲೀನ್ ಮಾಡಿಕೊಂಡೆ. ಸೊ ಪೂಜೆ ಎಲ್ಲ ಮುಗಿಸ್ದೆ, ಆಲ್ರೆಡಿ ಸಂಜೆ ಆಗಿತ್ತು. ನಮ್ಮ ತಮ್ಮ ಏನಾದರೂ ಸ್ನ್ಯಾಕ್ಸ್ ಮಾಡ್ತೀಯಾ ಅಂತ ಕೇಳ್ದೆ. ಸರಿ ಮಾಡ್ತೀನಿ ಅಂತಂದು ಹೇಳಿದೆ. ಬ್ರೆಡ್ ಪಕೋಡ ಮಾಡು ಅಂತಂದು ಹೇಳ್ದೆ. ತುಂಬ ದಿನ ಆಗಿತ್ತು ನಾನು ಬ್ರೆಡ್ ಪಕೋಡ ಮಾಡಿ. ಚೆನ್ನಾಗಿ ಮಾಡ್ತೀಯಾ ಮಾಡು ಅಂತಂದು ಹೇಳ್ತಾ ಇದ್ದೆ. ಸರಿ ಆಯ್ತು ಮಾಡಿಕೊಡ್ತೀನಿ ಬಾ ಅಂತಂದು ಹೇಳಿದೆ. ಹಾಗೂ ಅಮ್ಮ ಮತ್ತು ಇನ್ನೊಬ್ಬ ತಮ್ಮ, ಇಬ್ಬರು ತಮ್ಮಂದರು ಬಂದಿದ್ದರು. ಸರಿ ಮಾಡೋಣ ಅಂತಂದು ಮಾಡ್ತಾಯಿದ್ದೆ. ಅದಕ್ಕೇನಿಲ್ಲ, ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀವಿ. ನಿಮ್ಗೆ ಎಷ್ಟು ಕಡಲೆ ಹಿಟ್ಟು ಬೇಕು ಅಂದರೆ ನೀವು ಎಷ್ಟು ಬೋಂಡ ಮಾಡ್ತೀರೋ ಅಷ್ಟು ಹಾಕ್ಕೋಬೋದು ಕಡಲೆ ಹಿಟ್ಟು. ಅದಕ್ಕೇನು ಇಷ್ಟೇ ಹಾಕ್ಕೋಬೇಕು ಅಂತ ಏನೂ ಇಲ್ಲ. ಹಾಗೆ ಅದಕ್ಕೆ ಉಪ್ಪು, ಖಾರದ ಪುಡಿ, ಅರಿಶಿನ ಹಾಗೆ ಅಜ್ವಾನ ಮತ್ತು ಇಂಗು ಹಾಕಿಬಿಟ್ಟು ವಿಸ್ಕಿಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ನೀರು ಮಾಡ್ಕೋಬಾರ್ದು. ಹಾಗೆ ನಿಮಗೆ ಎಷ್ಟು ಉಪ್ಪು ಬೇಕೋ ಉಪ್ಪನ್ನು ಹಾಕೋಬೋದು. ಹಾಗೆ ನಾನಿಲ್ಲಿ 1 ಚಿಟಿಕೆಯಷ್ಟು ಸೋಡಾ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಸೋಡಾ ಪುಡಿ ಹಾಕಿದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಬೋಂಡ ಅಂತ ಅಷ್ಟೇ. ಹಾಗೆ ನಾನಿಲ್ಲಿ ಎಷ್ಟು ಬೇಕು ನೀರನ್ನು ಆ್ಯಡ್ ಮಾಡ್ಕೊತ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಈ ಅಳತೆಗೆ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ತುಂಬ ಮೆತ್ತಗೂ ಅಂದರೆ ತುಂಬ ನೀರಾಗೂ ಕಲಿಸ್ಕೊಂಡಿಲ್ಲ, ತುಂಬ ಗಟ್ಟಿಯಾಗೂ ಕಲಿಸ್ಕೊಂಡಿಲ್ಲ, ಮೀಡಿಯಮ್ಮು. ಈಗ ಒಂದು ಆಲೂಗಡ್ಡೆನ ಸಿಪ್ಪೆ ತೆಗೆದುಬಿಟ್ಟು ಈ ಥರ ಸ್ಲೈಸಾಗಿ ಹೆಚ್ಕೊತಾ ಇದ್ದೀನಿ. ಇದಾದಮೇಲೆ ಒಂದು ಈರುಳ್ಳಿಯನ್ನು ತೊಗೊಂಡಿದ್ದೀನಿ, ಅದನ್ನು ಕೂಡ ನಾನು ಸ್ಲೈಸಾಗಿ ಹೆಚ್ಕೊತಾ ಇದ್ದೀನಿ ರೌಂಡಾಗಿ. ಹಾಗೆ ಒಂದೇ ಬ್ಯಾಟರಲ್ಲಿ ನಾವು 3 ಸ್ನ್ಯಾಕ್ಸ್ನ ಮಾಡ್ಬೋದು, 3 ಥರದ ಸ್ನ್ಯಾಕ್ಸನ್ನು. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಸೇಮ್ ನಾವು ಈಗ ಕಲಸಿರೋ ಹಿಟ್ಟಲ್ಲೇ ಇದೆಲ್ಲನೂ ಹಾಕಿಬಿಟ್ಟು ಫ್ರೈ ಮಾಡಬೇಕಾಗುತ್ತೆ. ಹಾಗೆ ಅದಾದಮೇಲೆ ನಾನಿಲ್ಲಿ ಬ್ರೆಡ್ಡನ್ನ ತೊಗೊಂಡಿದ್ದೀನಿ. ವೀಟ್ ಬ್ರೆಡ್ ಅಷ್ಟು ಚೆನ್ನಾಗಿ ಟೇಸ್ಟ್ ಬರಲ್ಲ ಇದಕ್ಕೆ. ನಾನಿಲ್ಲಿ ಮೈದಾ ಬ್ರೆಡ್ಡೇ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ವೀಟ್ ಬ್ರೆಡ್ಡು ತೊಗೋಬೋದು. ವೀಟ್ ಬ್ರೆಡ್ ಇತ್ತು, ಆದರೂ ನಾನು ಇದನ್ನೇ ತೊಗೊಂಡಿದ್ದೀನಿ. ಹಾಗೆ ಅದರ ಸೈಡಿಂದೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ಹಾಗೆ ಹಾಕ್ಕೋಬೋದು. ನಾನಿಲ್ಲಿ ಸೈಡಿಂದ ತೆಗಿತಾ ಇದ್ದೀನಿ ಬೇಡ ಅಂತ. ಈ ಬ್ರೆಡ್ನ ಟ್ರಯಾಂಗಲ್ ಶೇಪಲ್ಲಿ ನಾನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈಗ ಒಂದು ಬಾಣಲೆಗೆ ಎಣ್ಣೆನ ಹಾಕಿ ಚೆನ್ನಾಗಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಬ್ರೆಡ್ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಈ ಥರ ಎತ್ತಬೇಕು ನೋಡಿ. ಈ ಥರ 1-2 ಸೆಕೆಂಡ್ ಎದ್ದಿದ್ರೆ ಸಾಕು, ಜಾಸ್ತಿ ಹೊತ್ತು ಎದ್ಬಿಟ್ರೆ ಅದು ನೆಂದೋಗ್ಬಿಡುತ್ತೆ ಬ್ರೆಡ್ಡು. ಹಾಗಾಗಿ ಜಸ್ಟ್ ಈ ಥರ ಡಿಪ್ ಮಾಡಿಬಿಟ್ಟು ಬಿಡಬೇಕು ಎಣ್ಣೆಯಲ್ಲಿ. ಜಾಸ್ತಿ ಟೈಮ್ ತೊಗೊಳಲ್ಲ, ಬ್ರೆಡ್ ಪಕೋಡ ಅಲ್ವಾ, ಹಾಗಾಗಿ ಬೇಗ ಬಂದುಬಿಡುತ್ತೆ. ಜಸ್ಟ್ ಒಂದು 10 ಸೆಕೆಂಡಲ್ಲೇ ನಿಮಗೆ ಪಕೋಡ ರೆಡಿ ಆಗಿಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಟ್ ಜಾಸ್ತಿ ತಿನ್ನೋಕ್ಕಾಗಲ್ಲ, 1-2 ತಿನ್ಬೋದು ಅಷ್ಟೇ ಒಬ್ಬರು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೀವು ಮನೇಲಿ ಟ್ರೈ ಮಾಡಿ. ಈ ರೀತಿ ಗೋಲ್ಡನ್ ಕಲರ್ ಬಂದ ತಕ್ಷಣವೇ ತೆಗಿಬೇಕು, ಇಲ್ಲಾಂದರೆ ಬ್ರೆಡ್ಡು ಸೀದೋಗಿಬಿಡುತ್ತೆ. ಹಾಗೆ ಅದಾದಮೇಲೆ ನಾನು ಅದೇ ಹಿಟ್ಟಲ್ಲೇ ನಾನು ಆಲೂಗಡ್ಡೆ ಬೋಂಡನ ಮಾಡ್ತಾಯಿದ್ದೀನಿ. ಸೇಮ್ ಇದೇ ಥರ ಆಲೂಗಡ್ಡೆನ ಎದ್ಬಿಟ್ಟು ಅದರಲ್ಲಿ ಬಿಡಬೇಕು ಬಾಣಲಿಯಲ್ಲಿ. ಅದನ್ನು ಕೂಡ ಚೆನ್ನಾಗಿ ಕಲರ್ ಬರಬೇಕು. ಹಾಗೆ ಒಳಗಡೆ ಇರೋ ಆಲೂಗಡ್ಡೆ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಆಲೂಗಡ್ಡೆ ಬೋಂಡನೂ ಕೂಡ ರೆಡಿ ಆಯಿತು. ಅದನ್ನು ಕೂಡ ನಾನು ಎತ್ತಿ ತೆಗಿತಾ ಇದ್ದೀನಿ. ಈಗ ಈರುಳ್ಳಿ ಬೋಂಡನ ಮಾಡ್ತಾಯಿದ್ದೀನಿ. ಸೇಮ್ ಈರುಳ್ಳಿ ಯಾವ ರೀತಿ ನಾವು ಕಟ್ ಮಾಡಿದ್ವೋ ಅದನ್ನು ಯಾವ ರೀತಿ ಇದೆ ಅದೇ ರೀತಿ ನಾನು ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ಅದನ್ನು ಬಿಡಿಸಿಲ್ಲ ನಾನು. ಸೇಮ್ ರೌಂಡ್ ಶೇಪಲ್ಲಿರೋ ಈರುಳ್ಳಿಯನ್ನು ನಾನು ಬೋಂಡಾಗೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಆಲೂ ಬೋಂಡ ಮತ್ತು ಈರುಳ್ಳಿ ಬೋಂಡ ಸ್ವಲ್ಪ ಟೈಮ್ ತೊಗೊಳುತ್ತೆ, ಯಾಕಂದರೆ ಚೆನ್ನಾಗಿ ಫ್ರೈ ಆಗಬೇಕು ಒಳಗಡೆ ಇರೋ ಆಲೂಗಡ್ಡೆ ಮತ್ತು ಈರುಳ್ಳಿ. ಹಾಗಾಗಿ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದು ಬಿಟ್ಟರೆ ತುಂಬ ಈಸಿ ಮಾಡೋದು. ಒಂದೇ ಬ್ಯಾಟರಲ್ಲಿ ಈ ರೀತಿ 3-4 ಸ್ನ್ಯಾಕ್ಸ್ನ ನಾವು ಮಾಡ್ಕೋಬೋದು. ಇನ್ನೂ ಬೇಕಿದ್ದರೆ ಬಜ್ಜಿನೂ ಕೂಡ ಹಾಕ್ಕೋಬೋದು, ಮೆಣಸಿನ್ಕಾಯ್ದು. ಹಾಗೆ ಎಲ್ಲರೂ ಕೂಡ ತಿಂತಾ ಇದ್ದಾರೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನನ್ನ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಅಂತ ಕೇಳ್ಕೊತೀನಿ. ಇದೇ ರೀತಿ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಥ್ಯಾಂಕ್ ಯು.